ನಮಸ್ಕಾರ ಸ್ನೇಹಿತರೆ, ಕನ್ನಡ ಟ್ಯುಟೋರಿಯಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಸಾಲ ಲೆಮನ್ ಟೀಯನ್ನು ಯಾವ ಥರ ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಇಫೆಕ್ಟಿವ್ ಆದಂತಹ ವೆಯ್ಟ್ ಲಾಸ್ ಟೀ ಅಂತಲೇ ಕರಿಬಹುದು. ಹಾಗೆ ಶೀತ, ಕೆಮ್ಮು, ನೆಗಡಿ ಇದ್ದರೂ ಇದನ್ನು ನೀವು ಬಳಸಬಹುದು. ಈ ಟೀ ಮಾಡೋದಕ್ಕೆ ನಾನು ಇಲ್ಲಿ 2 ಏಲಕ್ಕಿ, 4 ಲವಂಗ, ಸ್ವಲ್ಪ ಮಜ್ಜಿಗೆ ಸೊಪ್ಪು ಅಂದರೆ ಲೆಮನ್ ಗ್ರಾಸ್ ಅಂತೀವಲ್ಲ ಅದು, ಅರ್ಧ ಲಿಂಬೆ, 2 ಚಕ್ಕೆ ಹಾಗೆ ಸ್ವಲ್ಪ ಶುಂಠಿಯನ್ನು ತಗೊಂಡಿದ್ದೇನೆ. ಈಗ ಲೆಮನ್ ಗ್ರಾಸ್ ಮತ್ತು ಲೆಮನನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಉಳಿದಂತಹ ಎಲ್ಲ ಐಟಮನ್ನು ಸ್ವಲ್ಪ ಗುದ್ದಿ ಇಟ್ಕೊಳ್ಬೇಕು. ಈಗ ಒಂದು ಪಾತ್ರೆಗೆ 1 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಗುದ್ದಿಟ್ಕೊಂಡಂತಹ ಮಸಾಲೆಯನ್ನು ಹಾಕೊಳ್ಳೋಣ. ಲೆಮನ್ ಗ್ರಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಗ್ಲಾಸ್ ಮಾಡೋದ್ರಿಂದ 1 ಚಮಚದಷ್ಟು ಟೀ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲಿ ಸರಿಯಾಗಿ ಕುದಿಬೇಕು. 5 ರಿಂದ 6 ನಿಮಿಷ ಆದರೂ ಕುದಿಬೇಕಾಗತ್ತೆ. ಇದರಲ್ಲಿ ಲೆಮನ್ ಗ್ರಾಸ್ ಹಾಗೆ ಶುಂಠಿ ಮತ್ತು ಇನ್ನಿತರ ಮಸಾಲ ಪದಾರ್ಥಗಳನ್ನು ಉಪಯೋಗಿಸಿದ್ದೇನಲ್ವ, ಅದರಿಂದ ಇದು ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಇದ್ದರೆ ಬೇಗನೆ ವಾಸಿಯಾಗಿ ಬಿಡುತ್ತೆ. ಈಗ ಸರಿಯಾಗಿ ಕುದಿ ಬಂದಿದೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇದನ್ನು ಈಗ ಗಾಳಿಸ್ಕೊಳ್ಬೇಕು. ನಾನೀಗ ಗ್ಲಾಸಿಗೆ ಗಾಳಿಸ್ಕೊಳ್ತಾ ಇದ್ದೀನಿ. ಅರ್ಧ ಲಿಂಬೆಯನ್ನು ಇದಕ್ಕೆ ಹಿಂಡ್ಕೊಳ್ಬೇಕು. ಇದು ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಈ ಟೀಯನ್ನು ನೀವು ಬರೀ ಹೊಟ್ಟೆಗೆ ಬೆಳಗ್ಗೆ 1 ಗ್ಲಾಸಷ್ಟು ಡೈಲಿ ಕುಡಿತಾ ಬಂದರೆ ನಿಮ್ಮ ವೇಟ್ ಬೇಗನೆ ಕಡಿಮೆಯಾಗುತ್ತಾ ಹೋಗುತ್ತೆ. ಇದಕ್ಕೆ 1 ಚಮಚದಷ್ಟು ಜೇನುತುಪ್ಪವನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಜೇನುತುಪ್ಪ ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ಅದನ್ನು ಯೂಸ್ ಮಾಡಬೇಕಂತ ಏನೂ ಇಲ್ಲ. ಬೆಲ್ಲ ಬೇಕಾದರೆ ಬೆಲ್ಲವನ್ನು ಸಹ ನೀವು ಆ್ಯಡ್ ಮಾಡಬಹುದು. ನೀವು ಈ ಟೀಯನ್ನು ಟ್ರೈ ಮಾಡಿಕೊಳ್ಳಿ, ಹಾಗೆ ನಿಮ್ಮ ವೇಟನ್ನು ಕಡಿಮೆ ಮಾಡಿಕೊಳ್ಳಿ.